ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಪವಿತ್ರ. ಹೇಗಿದ್ದೀರಾ ಎಲ್ಲರೂ? ನಾನು ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ನಾವಿವತ್ತು ಫ್ರಿಡ್ಜ್ ತೊಗೊಳ್ಳೋಣ ಅಂತ ಹೊರಟಿದ್ದೀವಿ. ನೋಡಬೇಕಲ್ಲಿ ಹೋದ್ಮೇಲೆ ಯಾವ ಫ್ರಿಡ್ಜ್ ಸೆಲೆಕ್ಷನ್ ಆಗುತ್ತೋ ಅದು ಅಮೌಂಟ್ ಎಷ್ಟು ಪ್ರತಿಯೊಂದರ ಡೀಟೇಲ್ಸ್ನ ನಾನು ನಿಮಗೆ ಹಾಕ್ತೀನಿ. ಈಗ ನಾವು ಸಿಟಿಗೆ ಹೋಗಿಬಿಟ್ಟು ಫ್ರಿಡ್ಜ್ ಶಾಪಿಗೆ ಹೋಗಿ ಆ ನಂತರ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ. ಹಾಗೆ ನಾವೀಗ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಇವಾಗ ಟೈಮ್ ಬಂದುಬಿಟ್ಟು 4 ಆಗಿದೆ. ಮಕ್ಕಳು ಸ್ಕೂಲಿಂದ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಹಾಗೆ ನೀವು ನೋಡ್ತಾ ಇರ್ಬೋದು, ನನ್ನ ಮಗನಿಗೆ ವೆಹಿಕಲ್ ಹೊರಟ ತಕ್ಷಣ ನಿದ್ದೆ ಬೇಗ ಬಂದುಬಿಡುತ್ತೆ. ಅವನು ಮಲ್ಕೊಂಡಿದ್ದಾನೆ. ಸ್ಕೂಲಲ್ಲಿ ಇವಾಗೆಲ್ಲ ನಿದ್ದೆ ಮಾಡಲು ಇಷ್ಟು ದಿನ ರಜೆ ಇತ್ತು, ಚೆನ್ನಾಗಿ ನಿದ್ದೆ ಹೊಡಿತಾ ಇದ್ರು. ಈಗ ನಾವು PB ರೋಡಲ್ಲಿರ್ತಕ್ಕಂಥ ರಿಲಯನ್ಸ್ ಡಿಜಿಟಲಿಗೆ ಬಂದಿದ್ದೀವಿ. ಇಲ್ಲಿ ನಾವು ಫ್ರಿಡ್ಜ್ನ ಖರೀದಿ ಮಾಡೋಣ ಅಂತ ಹೇಳಿಬಿಟ್ಟು ಈ ಒಂದು ಶಾಪ್ಗೆ ಬಂದಿದ್ದೀವಿ. ಇದು ಬಂದುಬಿಟ್ಟು ಹರಿಹರ್ ರೋಡಲ್ಲಿ ಇದೆ. ಮೇನ್ ಎಂಟ್ರೆನ್ಸಿಗೆ ಮೇನ್ ರೋಡಲ್ಲೇ ಇದು ಇರೋದು. ನೋಡ್ತಾ ಇರ್ಬೋದು ಎಷ್ಟೊಂದು ದೊಡ್ಡ ಶಾಪ್ ಇದೆ ಅಂತ ಹೇಳಿ. ನಾವೀಗ ಒಳಗಡೆ ಹೋಗಬೇಕು. ಇಲ್ಲಿ ನೋಡಿ, ನನ್ನ ಮಗಳು AC ಮುಂದೆ ನಿಂತ್ಕೊಂಡಿದ್ದಾಳೆ. ಅವ್ರ ಪಪ್ಪಂಗೆ ಹೇಳ್ತಾ ಇದ್ದಾಳೆ, ಪಪ್ಪ ಫ್ರಿಡ್ಜ್ ಬೇಡ, AC ತೊಗೊಂಡ್ಬಿಡೋಣ, ಚೆನ್ನಾಗಿದೆ ಅಂತ ಹೇಳಿ. ಅವಳಿಗೆ AC ತುಂಬ ಇಷ್ಟ ಆಯಿತು. ಗಾಳಿ ಒಳ್ಳೆ ತುಂಬ ಚೆನ್ನಾಗಿ ಬರುತ್ತೆ, ಅವಳಿಗೆ ಗಾಳಿ ಬೇಕು. ಹಾಗೆ ನಾವಿಲ್ಲಿ ಫುಲ್ ಅಮೌಂಟ್ ಸೆಟಲ್ ಮಾಡಿಬಿಟ್ಟು ಫ್ರಿಡ್ಜ್ ತೊಗೊಳ್ತಿಲ್ಲ. ಒಂದು ಡೆಬಿಟ್ ಕಾರ್ಡ್ ಮೂಲಕ, ಅಂದರೆ ಬಜಾಜ್ ಕಾರ್ಡ್ ಮೂಲಕ ಫ್ರಿಡ್ಜ್ನ ಖರೀದಿ ಮಾಡೋಣ ಅಂತ ಹೇಳ್ಬಿಟ್ಟು ಬಜಾಜ್ ಕಾರ್ಡ್ದು ಎಷ್ಟು ಅಮೌಂಟಿಗೆ ಸ್ಯಾಂಕ್ಷನ್ ಆಗುತ್ತೆ ಅಂತ ನೋಡ್ತಾ ಇದ್ವಿ. ಫೈನಲಿ ಇದು 40,000 ರೂಪಾಯಿಗೆ ಸ್ಯಾಂಕ್ಷನ್ ಆಗಿದೆ. ಅವರು ಚೆಕ್ ಮಾಡಿದ್ದಾರೆ. ಅಂದರೆ ನಾವು 40,000 ರೂಪಾಯಿದ ಐಟಮ್ ಏನಾದರೂ ತೊಗೊಳ್ಬೋದು, ಅದರೊಳಗೇ ತೊಗೊಳ್ಬೋದು ಅಂತ ಹೇಳಿಬಿಟ್ಟು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಪ್ರತಿಯೊಂದು ಎಲೆಕ್ಟ್ರಿಕಲ್ ಐಟಮ್ಗಳು ಇಲ್ಲಿ ನಿಮಗೆ ಸಿಗ್ತವೆ. TV ಆಗಿರ್ಬೋದು, ಫ್ರಿಜ್ಜು, ಲ್ಯಾಪ್ಟಾಪು, ಪ್ರತಿಯೊಂದು ಐಟಮ್, ಏನೇನು ಎಲೆಕ್ಟ್ರಿಕಲ್ ಐಟಮ್ಸ್ಗಳಿದೆ ಅದೆಲ್ಲ ಈ ಒಂದು ಶಾಪಲ್ಲಿ ಸಿಗುತ್ತೆ. ಇದು ನನ್ನ ಮೇಲ್ಗಡೆ ನೋಡಲಿಲ್ಲ, ನಾನು 2 ಫ್ಲೋರ್ ಮಾತ್ರ ನೋಡಿದ್ದು. ಮೇಲ್ಗಡೆ ಇದೇನೋ ಇಲ್ವೋ ನನಗೆ ಗೊತ್ತಿಲ್ಲ, ಹಾಗೆ ನಾನು ಯಾರನ್ನೂ ಕೇಳಿಲ್ಲ. ಹಾಗೆ ಈ ಮೇಡಮ್ ಮತ್ತು ಇನ್ನೊಬ್ಬರು ಸರ್ ನಮಗೆ ಫ್ರಿಡ್ಜ್ ಯಾವ ರೀತಿ ಇದೆ, ಯಾವ್ಯಾವ ಇದ್ದಾವೆ ಅಂಥೇಳಿ ಡೀಟೇಲ್ಸ್ ಕೊಡ್ತಾರೆ. ಇದೇ ಸಪ್ರೇಟ್ ಕೂಲಿಂಗ್ ಕಾಲು ಫ್ಯಾನ್ಸ್, ಇದೇ ಸಪ್ರೇಟ್ ಕೂಲಿಂಗ್ ಕಾಲು ಫ್ಯಾನ್ಸ್. ಇಲ್ಲಿರೋ ಸ್ಮೆಲ್ ಇಲ್ಲಿ ಬರಲ್ಲ, ಇಲ್ಲಿರೋ ಸ್ಮೆಲ್ ಇಲ್ಲಿ ಬರಲ್ಲ. ಈಗ ಮೇಲೆ ನಾನ್ ವೆಜ್ ಇಟ್ಟರೆ ಎತ್ಕೊಳ್ತಾರೆ, ಕೆಳಗಡೆ ಸಾಂಬಾರು ಇಟ್ಕೊಳ್ತಾರೆ, ಎಲ್ಲ ಸ್ಮೆಲ್ಲು ನಾನ್ ವೆಜ್ ಸ್ಮೆಲ್ ಬಂದ್ಬಿಡುತ್ತೆ. ಇಲ್ಲ ಮೇಲೆ ಕೇಕ್ ಇಟ್ಟಿರ್ತಾರೆ, ಕೆಳಗಡೆ ಸಾಂಬಾರು, ಕೇಕ್ ಸ್ಮೆಲ್ಲಲ್ಲಿ ಸಾಂಬಾರು ಕ್ಲಿಯರ್ ಬರುತ್ತೆ. ಬಟ್ ಇದರಲ್ಲಿ ಆ ಥರ ಬರೋದು ನಾನು ನೋಡಿ, ಈ ಡೋರ್ ಕಲಿಬೇಕಾದ್ರೆ ಮೇಲ್ಗಡೆ ಡೋರ್ ಓಪನ್ ಆಗಲ್ಲ, ಆ್ಯಕ್ಚುಲಿ ಆಗುತ್ತೆ ಆಗಲ್ಲ. ನಿಮ್ಗೆ ಅದೇ ಬೇರೆ ಫ್ರಂಟ್ ಬಂದರೆ ಮೇಲ್ಗಡೆ ಡೋರ್ ಓಪನ್ ಆಗಿರುತ್ತೆ. ಎರಡು ಫ್ಯಾನ್ ಇಲ್ಲೇ ಕೊಟ್ಟಿರ್ತಾರೆ, ಫ್ರೀಜರ್ದು ರೆಫ್ರಿಜರೇಟರ್. ಬಟ್ ಇದರಲ್ಲಿ ಸಪ್ರೇಟ್ ಇದು 5 ಕನೆಕ್ಟಬಲ್ ಬರುತ್ತೆ ನೋಡಿ, 5 ಕನೆಕ್ಟಬಲ್. ಇದು ಫ್ರೀಜರ್, ಇದು ರೆಫ್ರಿಜರೇಟರ್. ಫ್ರೀಜರ್ ಮಾಡೋಂತಂದ್ರೆ ರೆಫ್ರಿಜರೇಟರ್ ಕನ್ವರ್ಟ್ ಮಾಡ್ಬೋದು. ಸಪೋಸ್ ಈಗ ಮೇಲಿಗೆ ಸೆಕ್ಷನ್ ನನಗೆ ಯೂಸ್ ಇಲ್ಲ ಅಂತಂದ್ರೆ ಆಫ್ ಮಾಡ್ಬೋದು, ಕೆಳಗಡೆದಷ್ಟೇ ಯೂಸ್ ಮಾಡ್ಬೋದು. ಮೇಲ್ಗಡೆ ನಾವು ಯೂಸ್ ಮಾಡಿ ಕೆಳಗಡೆದು ಆಫ್ ಮಾಡ್ಬೋದು. ಇಲ್ಲ ನಾವು ಎಲ್ಲರೂ ಹೊರಗಡೆ ಹೋಗ್ತೀವಿ ಅಂತಂದರೆ ಕೆಳಗಡೆದು ಆಫ್ ಮಾಡಿ ಮೇಲ್ಗಡೆ ಫ್ರೀಜರ್ ಅಷ್ಟೇ ರೆಫ್ರಿಜರೇಟರ್ ಕನ್ವರ್ಟ್ ಮಾಡಿ ಎರಡು ಮಾಡೋದು ಅಪ್ ಟು 75% ಎನರ್ಜಿ ಸೇವ್ ಆಗುತ್ತೆ. ಈ ಟೆಕ್ನಾಲಜಿ ಮತ್ತೆ ನಿಮ್ಗೆ ಯಾವ ಕಡೆ ಬರೋಲ್ಲ. ಮೇನ್ ಬೆನಿಫಿಟ್ ಚೆನ್ನಾಗಿದೆ ನೋಡೋದು. ನಾರ್ಮಲಿ ಎಲ್ಲ ರೆಫ್ರಿಜರೇಟರ್ ಒಳಗಡೆ ಫ್ರೀಜರ್ದು ಫ್ಯಾನು, ರೆಫ್ರಿಜರೇಟರ್ ಫ್ಯಾನ್ ಮೇಲ್ಗಡೆನೇ ಇರುತ್ತೆ. ಇಲ್ಲೇ ಕೂಲಿಂಗ್ ಆಗಿಬಿಟ್ಟು ಇಲ್ಲಿ ಗಾಳಿ ಇಲ್ಲಿಗೆ ಬರುತ್ತೆ. ಬಟ್ ಇದರಲ್ಲಿ ಸಪ್ರೇಟ್ ಇಲ್ಲಿರೋ ಸ್ಮೆಲ್ ಇಲ್ಲಿ ಬರೋಲ್ಲ, ಇಲ್ಲಿರೋ ಸ್ಮೆಲ್ ಇಲ್ಲಿ ಬರೋಲ್ಲ. ಮೇನ್ ಬೆನಿಫಿಟ್ ಲಾಂಗರ್ ಫ್ರೆಶ್ನೆಸ್ ಇನ್ ಕೂಲಿಂಗ್ ಪ್ಲಸ್. ಬೇರೆದು ಕಂಪ್ಯಾರಿಸನ್ ಮಾಡಿದ್ರೆ 2ರಷ್ಟು ನಿಮಗೆ ಫ್ರೆಶ್ನೆಸ್ ಜಾಸ್ತಿ ಆಗುತ್ತೆ. ಹೀಗಾಗಿ ಬೇರೆ ತರಕಾರಿಯಲ್ಲೇ ಮೋಟ್ರ್ ಯಾವುದು ಮಿಕ್ಸಪ್ ಆಗಲ್ಲ. ನಾವಿವಾಗ ಯಾವ ಫ್ರಿಡ್ಜ್ ತೊಗೊಳ್ಬೇಕು ಅಂತ ತುಂಬ ಕನ್ಫ್ಯೂಸಲ್ಲಿದೆ. ಮಿನಿಮಮ್ 2 hour ಆಯಿತು ನಮ್ಮ ಫ್ರಿಡ್ಜ್ ಒಂದು ಸೆಲೆಕ್ಷನಿಗೆ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಗ ಆಲ್ ಅಂತ ಬರುತ್ತೆ. ಆದಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಫೈನಲಿ ನಮ್ಮದು ಫ್ರಿಡ್ಜ್ ಸೆಲೆಕ್ಷನ್ ಆಯಿತು. ಹಾಗೆ ನಿಮಗೆ ಮುಂದ್ಗಡೆ ಕಾಣಿಸ್ತಾ ಇರೋ ಸರ್ ಬಂದುಬಿಟ್ಟು ನಮಗೆ ಪರಿಚಯ, ಅಂದರೆ ನನ್ನ ಫ್ರೆಂಡ್ ಹಸ್ಬೆಂಡ್ ಅವರು ಪರಿಚಯ ಇದ್ದಾರೆ. ಹಾಗೆ ಈಗ ನಾವು ಬಂದುಬಿಟ್ಟು ಬಿಲ್ಲಿಂಗ್ ಮಾಡಿಸ್ತಾ ಇದ್ದೀವಿ. ಹಾಗೆ ನಾವು ಏನೇನು ತೊಗೊಂಡ್ವಿ ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದ ಹೇಳ್ತೀನಿ. ಹಾಗೆ ಯಾವ ಫ್ರಿಡ್ಜು ಏನು ಅಮೌಂಟು ಅಂತ ಹೇಳಿಬಿಟ್ಟು ನಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ನಾವಿಲ್ಲಿ ಡೌನ್ ಪೇಮೆಂಟ್ ಬಂದುಬಿಟ್ಟು
12,700 ರೂಪಾಯಿ ಕಟ್ಟಿರೋದು. ಮಂತ್ಲಿ ಕಟ್ಟಬೇಕು, ಇದು 15 ತಿಂಗಳು ಕಂತು ಬರುತ್ತೆ ಅಂತ ಹೇಳಿದ್ದಾರೆ. ಹಾಗೆ ನಾವು ಫ್ರಿಡ್ಜ್ ಬುಕ್ಕಿಂಗ್ ಮಾಡಿಬಿಟ್ಟು ನೆಕ್ಸ್ಟು ಮಹಾಲಕ್ಷ್ಮಿ ಬುಕ್ ಡಿಪೋ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿಗೆ ಯಾಕಪ್ಪ ಅಂದರೆ ಮಕ್ಕಳಿಗೆ ಬುಕ್ಸ್ ತೊಗೊಳ್ಬೇಕು, ಬುಕ್ಸ್ ಕೊಟ್ಟಿದ್ದಾರೆ ಬಟ್ ನೋಟ್ಸ್ ತೊಗೊಳ್ಬೇಕು, ಅಲ್ಲೇ ಕೊಡ್ತಿದ್ರು ಬಟ್ ನಾವು ಹೊರಗೆ ತೊಗೊಳ್ತೀವಿ ಅಂತ ಹೇಳಿಬಿಟ್ಟು ಲೆಟರ್ ಬರೆಸ್ಕೊಂಡು ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಇಬ್ಬರು ಮಧ್ಯೆ ಅಂದರೆ 32 ಬುಕ್ಸ್ ನೋಟ್ ಬುಕ್ಸ್ ಇದೆ. ಈಗ ಅಷ್ಟು ನೋಟ್ ಬುಕ್ಸ್ನ ನಾವು ತೊಗೊಳ್ಬೇಕು. ಹಾಗೆ ಈ ಅಜ್ಜಿ ಮೆಮೊರಿ ಪವರ್ ಅಂತೂ ಸಖತ್ತಾಗಿದೆ, ತುಂಬಾ ಕ್ಯಾಲ್ಕುಲೇಟಾಗಿ ತುಂಬ ಬೇಗ ಲೆಕ್ಕ ಮಾಡ್ತಾರೆ. ಹಾಗೆ ನೋಡ್ತಾ ಇರ್ಬೋದು, ಈ ಒಂದು ಶಾಪ್ ಬಗ್ಗೆ ಹೇಳಬೇಕಂದ್ರೆ ಇದು ಬಂದುಬಿಟ್ಟು ಹೋಲ್ಸೇಲ್ ಬುಕ್ ಸ್ಟಾಲು. ಇಲ್ಲಿ ನಿಮಗೆ ಯಾವ ಥರದ ಬುಕ್ಗಳು ಬೇಕು ಎಲ್ಲ ಬುಕ್ಸ್ಗಳು ಸಿಗುತ್ತೆ. ಹಾಗೆ ಈ ಡಾಗ್ ಹೆಸರು ರಾಕಿ ಅಂತ, ತುಂಬ ಚೆನ್ನಾಗಿ ಕೂಡ ಮಾತಾಡಿದರು ಅಮ್ಮ. ಹಾಗೆ ಮಕ್ಕಳ ಒಂದು ಪಟ ಮಾತಿಗೆ ತುಂಬ ಇಷ್ಟಪಟ್ಬಿಟ್ಟು ಒಂದೊಂದು ಸ್ಕೆಚ್ ಪೆನ್ನಿಂದು ಪ್ಯಾಕ್ನ ಅವರಿಗೆ ಫ್ರೀಯಾಗಿ ಗಿಫ್ಟಾಗಿ ಕೊಟ್ಟಿದ್ದಾರೆ. ಮಕ್ಕಳು ಕೂಡ ತುಂಬ ಖುಷಿಪಟ್ಟರು. ಥ್ಯಾಂಕ್ ಯು ಅಮ್ಮ. ಈಗ ನಮ್ಮ ಬುಕ್ ಖರೀದಿನೂ ಮುಗೀತು, ಇವಾಗ ಮನೆಗೆ ಹೋಗೋದು. ಓಕೆ ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ದ ವಾಚಿಂಗ್. ಲವ್ ಯು ಆಲ್.